ಸರ್ ನೀವು ಹೋದ್ರಲ್ಲ ಸರ್ ಬೆಳಿಗ್ಗೆ ಸರ್, ಈಗ ನೀವು ಎಲ್ಲಿ ಹೋಗ್ತಿದ್ರಿ ಮತ್ತು ಹೇಗೆ ಎಲ್ಲಿ ಇಲ್ಲ? ನಾನು ಬೆಳಿಗ್ಗೆ ಬಹಳ ಜನ ಬಂದಿದ್ರು, ನಾನು ಮತ್ತೆ ನಮ್ಮ ಅನ್ಪಳ್ಳಿ ಅಲ್ಲ, ನಮ್ಮ ಅನ್ಪಳ್ಳಿಯಲ್ಲಿ ನಮ್ಮ ಲೀಡರ್ಸ್ ಎಲ್ಲ ಸಾಮೂಹಿಕ ವಿವಾಹ ಇಟ್ಕೊಂಡಿದ್ರು ಇವತ್ತು ಹೊಸಕೋಟೆ ತಾಲೂಕಲ್ಲಿ. ಅದನ್ನ ಅಟೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು 12 ಗಂಟೆ ಆಗೋಯ್ತು ಅಂತೇಳಿ ನನ್ನ ಫೋನ್ಗಳು ಭಾಳ ಬರ್ತಾ ಇತ್ತು ನಮ್ಮ ಲೀಡರ್ಸ್, ಕಾಂಗ್ರೆಸ್ ಲೀಡರ್ಸ್ ಹೊಸಕೋಟೆಯಿಂದ. ಸೊ ಅರ್ಜೆಂಟ್ ಅರ್ಜೆಂಟಾಗಿ ರೆಡಿಯಾಗಿ 12:05 ಬಿಟ್ಟೆ. ಅಲ್ಲಿ ನಮ್ಮ ಮುಂದೆ ಕ್ರಾಸ್ ಇದೆ, ನಮ್ಮ ಮನೆ ಮುಂದ್ಗಡೆ ಲೆಫ್ಟ್ ಇದೆಯಲ್ಲ, ಆ ಕ್ರಾಸ್ಗೆ ಹೋಗ್ತಾನೆ ಯಾರೋ ಗಾಡಿ ಟಚ್ ಮಾಡೋದು ಸೈಡಲ್ಲಿ. ಇದೇನು ಗಾಡಿ ಟಚ್ ಆಗೋಯ್ತಲ್ಲ ಅಂತ ಹೇಳಿದ ತಕ್ಷಣ ಅವನು ಯಾರೋ ಗಾಡಿ ಗುತ್ಕೊಂಡು ಹೊರಟೋದ ಮುಂದೆ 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 ಇನ್ನೊಂದು 100 ಅಡಿಯಷ್ಟು ದೂರ ಹೋಗ್ಬಿಟ್ಟು ಮತ್ತೆ ವಾಪಸ್ ತಿರ್ಗಿಸ್ಕೊಬಂದ ಗಾಡಿ. ವಾಪಸ್ ತಿರ್ಗಿಸ್ಕೊಬಂದು ನನ್ನ ಕಾರಿಗೆ ಎಡ್ಡಾ ನೋಡಿದ್ಬಿಟ್ಟ, ನಂದು ಪೋರ್ಷೆ ಕಾರ್ಗೆ ಹೊಡೆದು ಮತ್ತೆ ನಾನು ಇಳಿದು, ನಾನು ನನ್ನ ಗನ್ ಮ್ಯಾನು ಎಲ್ಲನೂ ಇಳಿದ್ವಿ. ಅಷ್ಟೊಂದು ಸುತ್ತಮುತ್ತ ಇರೋರೆಲ್ಲ ಬಂದು ಅವ್ನು ಸ್ಟ್ರೈಟ್ ಆಗಿ ಆಗ ಬಂದ್ಬಿಟ್ಟು ಅಟ್ಯಾಕ್ ಮಾಡಕ್ಕೆ ಬಂದ ಅವನು. ಸರ್, ಇದೇನು ಉಪಚುನಾವಣೆ ಎಫೆಕ್ಟ ಏನು ಸರ್? ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅದೆಲ್ಲ, ನನಗೆ ಐ ಡೋಂಟ್ ನೋ. ಪೊಲೀಸರು ನೋಡೋಣ, ಪೊಲೀಸರು ಏನು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಪಾಪ ಹೋಮ್ ಮಿನಿಸ್ಟರ್ ಫೋನ್ ಮಾಡಿದರು, ಮತ್ತು ಕಮಿಷನರ್ ಪೊಲೀಸ್ ಕಮಿಷನರ್ ಅವರು ಫೋನ್ ಮಾಡಿದರು, ಡೆಪ್ಟಿ ಕಮಿಷನರ್ ಡಿ ಸಿ ಪಿ ಅವರು ಇಲ್ಲೇ ಬಂದಿದ್ದರು, ಮತ್ತು ಇವರು ಇಂಟೆಲಿಜೆನ್ಸ್. ಅಲ್ಲ ಸರ್, ನೀವೇ ಅವರಿಗೆ ಆತ ಬಡವ ಅಂತ ಹೇಳ್ಬಿಟ್ಟು ನೀವೇ ಕೂಡ ಮನೆ ಎಲ್ಲ ಕಟ್ಸ್ಕೊಟ್ಟಿದ್ರಿ ಅನ್ನೋಂಥದ್ದು ನೋಡಿ, ಭಾಳ ಜನಕ್ಕೆ ಮನೆ ಎಲ್ಲ ಕಟ್ಸ್ಕೊಟ್ಟಿದ್ದೀನಿ, ಅದರಲ್ಲಿ ಇವನು ಒಬ್ಬ. ಇವನಿಗೆ ಎಷ್ಟು ಎಷ್ಟು ಕೊಟ್ಟಿದ್ದು? 2 ಲಕ್ಷ ಅಲ್ಲ, 2 ಲಕ್ಷ 2 ಲಕ್ಷ 3.5 ಸರ್ಕಾರದ ನಾವು ಲೆಕ್ಕ ಹೇಳೋದು ಬೇಡ. ನನ್ನ ದುಡ್ಡು, ನನ್ನ ಸ್ವಂತ ದುಡ್ಡು 2 ಲಕ್ಷ, ಸ್ವಂತ ಅವ್ರ ಮನೆ ಪಕ್ಕದಲ್ಲೇ 2 ಲಕ್ಷ ರೂಪಾಯಿ ನಾನೇ ಕೊಟ್ಟೆವು ಮನೆ ಕಟ್ಸ್ಕೊಟ್ಟಿದ್ದೆ. ಅವ್ರ ತಾಯಿ ಬಂದು ನಮ್ಮ ತಾಯಿ ಹತ್ರ ಹತ್ರೂ ಏನೋ ಮನೆ ಇಲ್ಲ ಅಂತ. ಈಗ ನಿಮ್ಮ ಗನ್ಮ್ಯಾನ್ ಮತ್ತೆ ನೀವು ಅವನನ್ನ ಹಿಡಿದು ಪೊಲೀಸ್ ಅವರಿಗೆ ಒಪ್ಸುವಂತ ಸಂದರ್ಭದಲ್ಲಿ ಅವನು ಏನಾದ್ರೂ ಮಾತಾಡಿದ್ನ ಈ ರೀತಿ, ಯಾರಾದ್ರೂ ನನಗೆ ಕಳಿಸ್ಕೊಟ್ಟಿದ್ರು ಆ ಥರ? ಇಲ್ಲ, ಆ ಥರ ಎಲ್ಲ ಏನು ಹೇಳಿಲ್ಲ ಅವ್ನು. ಬಟ್ ಭಾಳ ಏನೋ ಫೆರೋಷಿಯಸ್ ಆಗಿದ್ದಪ್ಪ, ಕೋಪೋದ್ರಿಕ್ತನಾಗಿದ್ದ ಅವ್ನು, ಕಾರಣನೇ ಗೊತ್ತಿಲ್ಲ. ಯಾಕಂದ್ರೆ ಭಾಳ ಭಯಭಕ್ತಿಯಿಂದ ನಮ್ಮ ಹತ್ರ ಇದ್ದಂಥವ್ರು ಅವರೆಲ್ಲ, ಭಾಳ ಗೌರವದಿಂದ, ಭಾಳ ಕುತ್ಕೊಂಡ್ರು ನನ್ನ ಮುಂದೆ ಕುತ್ಕೋತಾ ಇರಲ್ಲ. ಆ ಒಂದು ಗೌರವ ಇಟ್ಕೊಂಡು ಬೆಳೆದಂಥವ್ರು ಅವ್ರ ಅಣ್ಣ ತಮ್ಮ ಎಲ್ಲ, ಪಾಪ ನಮ್ಮ ಮುಂದೆ ಬೆಳೆದಂಥವ್ರು ಅವರೆಲ್ಲರೂ, ನಮ್ಮ ಮನೆಯಲ್ಲೆಲ್ಲ ಇದು ಓಡಾಡ್ಕೊಂಡಿದ್ದವ್ರು ಸಣ್ಣ ಹುಡುಗರಾಗಿಂದ. ಸರ್, ಅವನು ಬೈಕಲ್ಲಿ ಬಂದು ಗುದ್ದುವಂಥ ಸಂದರ್ಭದಲ್ಲಿ ಎಣ್ಣೆ ಗಿಣ್ಣೆ ಹೊಡೆದಿದ್ನ ಅಥವಾ ಏನಾದರೂ ಇತ್ತ ಸರ್? ನಾನು ಹಂಗೆ ಅಂದ್ಕೊಂಡೆ ಅವನು ಕುಡ್ದವನೇ ಅಂತಾನೆ ನಾನು ಕೆಳಗಡೆ ಹೇಳಿದೆ. ಕುಡಿದಿಲ್ಲ ಅವನು, ಅವನು 4 ಜನ ಹಿಡಿಯೋಕ್ಕಾಯ್ತು ಅವನಿಗೆ. ಕುಡಿದು ಇಲ್ಲ, ಪೊಲೀಸ್ ಇನ್ವೆಸ್ಟಿಗೇಷನಲ್ಲಿ ಕುಡಿದು ಇಲ್ಲ, ಏನೂ ಇಲ್ಲ, ಇದು ಪರ್ಫೆಕ್ಟ್ಲಿ ಆಲ್ ರೈಟ್, ಪರ್ಫೆಕ್ಟ್ ಆಗವನ. ಸರ್, ಈಗ ಪ್ರಾಥಮಿಕ ತನಿಖೆ ವೇಳೆ ಏನಾದರೂ ಹೇಳ್ಕೊಂಡು? ಗೊತ್ತಿಲ್ಲ, ಈಗೆಲ್ಲ ಡಿ ಸಿ ಪಿ ಅವರೇ, ಎಸ್ ಪಿ ಮತ್ತು ಇಂಟೆಲಿಜೆನ್ಸ್ ಅವರು, ಡಿ ಸಿ ಪಿ ಅವರು, ಎಸ್ ಪಿ ಫುಲ್ ಹೋಗ್ತಾ ಇದ್ದಾರೆ. ಏನು ಕಾನ್ಸ್ಪಿರೆನ್ಸಿ ಅನ್ನ ನಡೀದಿದೆಯಾ, ಇದ್ರ ಹಿನ್ನೆಲೆ ಏನು ಅಂತ ಅವರೇನೆ ಮಾಡ್ತಿದ್ದಾರೆ ನೋಡೋಣ. ಸರ್, ಖಂಡಿತ ಉಪಚುನಾವಣೆ ಇರೋದ್ರಿಂದ ಒಂದು ರೀತಿ ಇದೆಲ್ಲ ಒಂದು ಕಡೆ ಚುನಾವಣೆ ಗಿಮಿಕ್ ಇಟ್ಕೊಂಡು ಏನಾದ್ರು ಮಾಡಿರೋಂಥ ಜನರು ಇದೆಯಾ? ಗೊತ್ತಿಲ್ಲ ನನಗೆ ಗೊತ್ತಿಲ್ಲ, ಅದು ನಾನು ಪೊಲೀಸ್ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗ್ತದೆ. ನಾನು ಹೇಳಿದ್ರೆ ಅದು ರಾಜಕೀಯ ಕಾರಣ ಆಗ್ತದೆ, ನಾನೇ ಯಾಕೆ ಅದನ್ನು ಪೊಲೀಸವ್ರು ಕಂಡುಹಿಡಿತಾರೆ. ಸರ್, ಯಾವಾಗಲೂ ಇಲ್ದಿದ್ದು ಏಕಾಏಕಿ ಈ ರೀತಿ ಅಟ್ಯಾಕ್ ಆಗಬೇಕು ಅಂದರೆ ಅದು ಈ ಉಪಚುನಾವಣೆ ಗುಂಗಲ್ಲೇ ಈ ರೀತಿ ಆಗಬೇಕು ಅಂದರೆ ಏನು ಕಾರಣ ಇರ್ಬೋದು? ಹೌದು ನೋಡಿ, ಅದೇನೇ ನನಗೂ ಆಶ್ಚರ್ಯ. ನಮ್ಮ ಇಡೀ ಪೊಲಿಟಿಕಲ್ ಲೈಫಲ್ಲಿ ಯಾವತ್ತಾಗಲಿ ಒಂದು ಸಣ್ಣ ಇಂಥದ್ದು ಇನ್ಸಿಡೆಂಟು ನಮ್ದು ನಡೆದಿಲ್ಲ. ನಂದು ಇಡೀ ನನ್ನ ಪೊಲಿಟಿಕಲ್ ಆಗಲಿ, ನನ್ನ ಬಿಸ್ನೆಸ್ ಲೈಫಲ್ಲಾಗಲಿ, ನಮ್ಮದು 0 ಕೇಸಸ್. ಕ್ರಿಮಿನಲ್ ಕೇಸಸ್ ಬಿಟ್ಬಿಡಿ, ಸಿವಿಲ್ ಕೇಸೇ ಇಲ್ಲ ನಮ್ದು ಯಾವುದನ್ನು. ಆ ಥರ ಒಂದು ರೆಕಾರ್ಡ್ ಮೇಂಟೈನ್ ಮಾಡ್ಕೊಂಡು ಬಂದಿರೋರು ನಾವು. ಇದಕ್ಕಿದ್ದಂಗೆ ಇವನು ಯಾಕೆ ಇವನು ಈ ಥರ ಆದ, ಇವನು ಯಾಕೆ ಹಿಂಗೆ ಬಂದ ಅನ್ನೋದೇ ನನಗೂ ಆಶ್ಚರ್ಯವಾದ ವಿಷಯ. ನೋಡೋಣ, ಪೊಲೀಸ್ ಇನ್ವೆಸ್ಟಿಗೇಷನಲ್ಲಿ ತಿಳಿತದಲ್ಲ ನಮ್ಮ ಪೊಲೀಸ್. ಹೋಮ್ ಮಿನಿಸ್ಟರ್ ಕೂಡ ನಿಮಗೆ ಫೋನ್ ಮಾಡಿ ಮಾತಾಡಿದರು ಅಂತ ಹೇಳಿದ್ರು. ಸರ್, ಏನು ಮಾತಾಡಿದ್ರು? ಡೆಫಿನೆಟ್ಲಿ ಪಾಪ ಪೊಲೀಸ್, ನಮ್ಮ ಹೋಮ್ ಮಿನಿಸ್ಟ್ರು ಫೋನ್ ಮಾಡಿದ್ರು. ಅವ್ರು ತಿಳಿದಿದ್ದ ತಕ್ಷಣ ಬಸವರಾಜ ಬೊಮ್ಮಾಯಿ ಅವರು ಹೇಳಿದ್ರು, ಅವರು ಅವ್ರು ನಿನ್ನ ನನ್ನ ಬ್ರದರ್ ಇದ್ದಂಗೆ ನೀನು ಸ್ವಲ್ಪದಕ್ಕೂ ನೀನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದು ಬೇಡ, ನನಗೆ ಬೇಜಾರಾಗ್ತಾ ಇದೆ ನನಗೆ. ಸೊ ಇದ್ರ ಭಾಳ ಡೀಪಾಗಿ ನಾನೇ 1/2 ಗಂಟೆಗೂ ಇದ್ರ ಬಗ್ಗೆ ಮಾಹಿತಿ ತರಿಸ್ಕೊಂಡು ಇದು ಡೀಪಾಗಿ ಇನ್ವೆಸ್ಟಿಗೇಷನ್ ಮಾಡಿ ಅವ್ನು ಯಾರಿದ್ರು ಇನ್ನೆಲ್ಲ ಏನಿದ್ದಾರೆ ನಾವು ಕಂಡುಹಿಡಿಯೋಣ ಅಂತ ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ. ಇವನು ಕಮಿಷನರ್ ಅಷ್ಟೇ, ನಮ್ಮ ಭಾಸ್ಕರ್ ರಾವ್ ಅವರು ಸಹ ಫೋನ್ ಮಾಡಿದರು. ಡಿ ಸಿ ಪಿ ಅವರು ಅವರೇ ಖುದ್ದಾಗಿ ಡಿ ಸಿ ಪಿ ಅವರೇ ಕುತ್ಕೊಂಡು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಅವರು ನಮ್ಮ ಮನೆಗೆ ಬಂದು ಪಾಪ ನನ್ನ ಹತ್ರ ಹೇಳಿಕೆ ತಗೊಂಡು ಹೋದ್ರು ಅವರನ್ನು. ನೋಡೋಣ, ಲೆಟ್ ವಿ ಸಿ. ಸರ್, ಈಗ ಕಮಿಷನರ್ ಫೋನ್ ಮಾಡಿದಂಥ ಸಂದರ್ಭದಲ್ಲಿ ಈಗ ಅವನನ್ನ ಹಿನ್ನೆಲೆ ಏನಾದರೂ ಕೇಳಿದ್ರೆ ಅವನ ಹಿನ್ನೆಲೆ ಏನು ಅದು ಈ ರೀತಿ, ಮತ್ತೆ ಅವನು ಬಂದಂಥ ಸಂದರ್ಭದಲ್ಲಿ ಬೈಕಲ್ಲಿ ಒಬ್ಬನೇ ಇದ್ನ? ಹೇಗೆ? ಒಬ್ಬನೇ ಅವನು. ನಮ್ಮ ವಾಚ್ಮ್ಯಾನು ನಮ್ಮ ಗನ್ಮ್ಯಾನ್ ಎಲ್ಲ ಈಗ ಹೇಳ್ತಾ ಇದ್ರು, ಅವನು 1 ಅವರಿಂದ ಅವ್ನು ನಾನು ಹೋಗೋಕೆ ಮುಂಚೆ 1 ಅವರಿಂದ ಅವನು ಇಲ್ಲೇ ಇದ್ದಂತೆ. ಗಾಡಿ ಸ್ಟಾರ್ಟಿಂಗಲ್ಲೇ ನಿಂತ್ಕೊಂಡು ಬೆಳಿಗ್ಗೆಯಿಂದನೂ ಅವನು ನಮ್ಮ ಮನೆ ಕಂಪೌಂಡ್ ಹತ್ರನೇ ಇದ್ದಂತೆ. ಅವರು ಗದರಿಸಿದ್ದಾರೆ, ಏನು ಮಾಡ್ತಾ ಇದೆ ಇಲ್ಲಿ ಇಷ್ಟೊತ್ತಿಂದ ಅಂತ. ಏ ಹೋಗ್ತೀನಿ ಅಂತ ಏನೋ ಹೇಳಿದಾನ ಅವನು, ಈಗ ಹೇಳ್ತಾ ಇದ್ದಾರೆ ಅದನ್ನ.
ಅದಕ್ಕೆ ಈಗ ಪೊಲೀಸ್ ಇನ್ವೆಸ್ಟಿಗೇಷನ್ ಅಲ್ಲಿ ಗೊತ್ತಾಗ್ತದೆ. ಈಗ ಮೇಲ್ನೋಟಕ್ಕೆ ಆತ ಬೆಳಗ್ಗೆಯಿಂದನೂ ಕೂಡ ಸಂಚಾಕೊಂಡು ಕೂತಿದ್ದ, ನಿಮಗೆ ಈ ರೀತಿ ಹತ್ಯೆ ಮಾಡಲಿಕ್ಕೆ ಅನ್ನುವಂಥದ್ದು ಸರ್? ಗೊತ್ತಿಲ್ಲ ನನಗೆ, ಅವನ ಉದ್ದೇಶನೇ ಗೊತ್ತಾಗ್ತಾ ಇಲ್ಲ. ಬಟ್ ಅವನು ನನ್ನ ಮೇಲೆ ಇದು ಮಾಡೋಕ್ಕೆ ಬಂದಿದ್ದಂತೂ ಅದು ಗೊತ್ತಾಯಿತು. ಅವನು ನಿಂತಿದ್ದಂತೂ ಸತ್ಯ. ಇದ್ರ ಹಿನ್ನೆಲೆ ಏನು, ಯಾರು ಇದ್ರಿಗೆ ಅವನಿಗೆ ಅವನೇ ಬಂದ, ಏನು ಅವನ ಉದ್ದೇಶ, ಮತ್ತು ಅವನ ಹಿನ್ನೆಲೆ ಅವ್ನಿಗೆ ಯಾರಿಗಾದರೂ ಸಪೋರ್ಟ್ ಮಾಡಿ ಕಳಿಸಿದ್ರ ಅನ್ನೋದು ಪೊಲೀಸ್ ಇನ್ವೆಸ್ಟಿಗೇಷನಲ್ಲೇ ಗೊತ್ತಾಗಬೇಕು. ಸರ್, ಸಾಮಾನ್ಯವಾಗಿ ನೀವೇ ಬೆಳೆಸಿದಂಥ ಒಂದು ಹುಡುಗ ಅಂದರೆ ಮನೆ ಕಟ್ಟಿಸಿ ಅವನಿಗೆ ಸಹಾಯ ಮಾಡಿದಂಥ ಒಬ್ಬ ಹುಡುಗ, ಏಕಾಏಕಿ ಈ ರೀತಿ ಅಟ್ಯಾಕ್ ಮಾಡ್ತಾ ಇರೋದಂದ್ರೆ ಒಂದು ಕರೆಕ್ಷನ್ ಮಾಡ್ಕೊಳ್ಳಿ. ನಾವೇನು ಬೆಳೆಸಿಲ್ಲ ಅವನಿಗೆ, ಅವ್ರ ತಾಯಿ ನಮ್ಮ ತಾಯಿ ಹತ್ರ ಎಲ್ಲ ಪಾಪ ಇದ್ದವರು, ಪಾಪ ಕೂಲಿ ಕೆಲಸ ಮಾಡ್ತಾರೆ ಪಾಪ. ಅವ್ರ ತಾಯಿ ಬಂದು ನಮ್ಮ ತಾಯಿ ಹತ್ರ ಹತ್ತು ಹುರಿದು ಈ ಥರ ಅಂದಾಗ ನಾನು 2 ಲಕ್ಷ ಕೊಟ್ಟೆ ದುಡ್ಡು. ನಾನು 2 ಲಕ್ಷ ಕೊಟ್ಟು ಮತ್ತು ನನ್ನ ಸ್ನೇಹಿತರಿಗೆಲ್ಲ ಹೇಳಿ ಅವರೆಲ್ಲ ಒಂದು 50,000 ಕೊಟ್ಟು ಒಂದು 7-8 ಲಕ್ಷ ಆಗಿರಬೇಕು. ಸರ್ಕಾರದಿಂದ ನಾನೇ ಕಮಿಷನರ್ಗೆ ಹೇಳಿ ಎಷ್ಟು ದುಡ್ಡು ಅದು 3.5 ಲಕ್ಷ ನಾನೇ ಕೊಡಿಸಿದೆ ದುಡ್ಡು. ಇಷ್ಟೆಲ್ಲ ಅವ್ನು ಸಹಾಯ ಮಾಡಿದೆ, ಅದೇನೇ ನನಗೀಗ ಬೇಜಾರಾಗ್ತಾರ. ನಾನು ಅದೇ ಮುಳು ಆಯ್ತು ಇರ್ಬೇಕೇನೋ, ನೋಡೋಣ. ದೇವ್ರಿದ್ದಾನಲ್ಲ, ಯಾರು ಅವನಿಗೆ ಅವ್ರು ಯಾರು ಅವನಿಗೆ ಏನು ಕುಮ್ಮಕ್ಕೆ ಕೊಟ್ಟು ಏನು ಮಾಡಿಸಿದಾರೆ ಅನ್ನೋದೇ ಯಕ್ಷ ಪ್ರಶ್ನೆ ಆಗಿದೆ. ಅಟ್ಯಾಕ್ ಮಾಡೋದ್ರಿಂದ ಯಾರೋ ಒಂದು ಕುಮ್ಮಕ್ಕೆ ಇದ್ದೇ ಇರುತ್ತೆ. ಯಾಕಂದ್ರೆ ನಿಮ್ಮ ಹತ್ರ ತಗ್ಗಿ ಬಗ್ಗೆ ಮಾತಾಡ್ತಿರುವಂತ ಹುಡುಗ ಇವತ್ತು ಚಾಕು ಇಟ್ಕೊಂಡು ನಿಮ್ಮ ಎದುರುಗಡೆ ನಿಂತ್ಕೊಂಡು ನಿಮಗೆ ಚಾಕು ಹಾಕ್ಲಿಕ್ಕೆ ಮುಂದಾಗ್ತಾನೆ ಅಂದ್ರೆ ಯಾರೋ ಒಂದು ಬ್ಯಾಕ್ ಗ್ರೌಂಡ್ ಏನೋ ದೊಡ್ಡದಾದ ಕೈ ಇದೆ ಅನ್ನುವಂಥದ್ದು ಅನುಮಾನ ನಿಮ್ಗೆ ಏನಾದ್ರು ಇದೆಯಾ? ನನಗೇನು ಅನುಮಾನ, ನಾನು ಹಂಗೆ ಹೇಳಲಿಕ್ಕಾಗಲ್ಲ. ನೋಡ ಪೊಲೀಸರು ಅವರು, ಯಾಕಂದ್ರೆ ನೀವೇ ಅವನಿಗೆ ಸಹಾಯ ಮಾಡಿ ಊರಲ್ಲಿ ಇದ್ದಂತ ಸಂದರ್ಭದಲ್ಲಿ ಎಲ್ಲವೂ ಮಾಡಿದಂತ ಸಂದರ್ಭದಲ್ಲಿ ಅವನ್ ತಗ್ಗಿ ಬಗ್ಗೆ ನಡೀತಿದ್ದ, ಜೊತೆಗೆ ನೀವು ಕಂಡ ತಕ್ಷಣ ಬೆಲೆ ಕೊಡ್ತಿದ್ದ ಅನ್ನುವಂತ ವ್ಯಕ್ತಿ ಈಗ ಏಕಾಏಕಿ ನಿಮಗೆ ಅಟ್ಯಾಕ್ ಮಾಡ್ತಾನೆ ಅಂದ್ರೆ ಅವನ ಹಿಂದೆ ಯಾರಾದ್ರೂ ಇದ್ದಾರೆ ಅನ್ನುವಂತ ಗುಮಾನಿ ನಿಮಗೆ ಏನಾದ್ರು ಇದೆಯಾ? ಗುಮಾನಿ ಅಂತ ಹೇಳೋದ್ಕಿಂತ ನನಗೆ ಆಶ್ಚರ್ಯ, ಶಾಕ್. ನನಗೆ ನಾನು ಅದೇ ಒಂದು ಸಲಿಗೆ ಇಟ್ಕೊಂಡು ಕೆಳಗಡೆ ಇಳಿದಿದ್ದು ಕಾರಿಂದ, ಏ ಇವನೇ ಏ ಶಿವನ್ ಏ ಶಿವ ಅಂತ ನಾನು ಅದೇ ಹಿನ್ನೆಲೆ ಇಟ್ಕೊಂಡು ನಾನು ಕೆಳಗಡೆ ಇಳಿದಿದ್ದು. ಅವನು ಮಾಡಿದ್ದೆ ನನಗೆ ಇನ್ನೂ ನನಗೆ ತಡೆಯೋಕ್ಕಾಗ್ತಾಯಿಲ್ಲ ಶಾಕು. ಬೈಕಲ್ಲ, ಆಶ್ಚರ್ಯ. ಏನಿದು ಇಂಥವಕ್ಕೆಲ್ಲ ಎದುರ್ಕೊಳ್ಳೋ ಪ್ರಶ್ನೆ ಇಲ್ಲ, ಇದೆಲ್ಲ ಇದ್ದೇ ಇರ್ತದೆ. ನೋಡೋಣ ಮುಂದಕ್ಕೆ ಪೊಲೀಸ್ ಇನ್ವೆಸ್ಟಿಗೇಷನಲ್ಲಿ ಸತ್ಯ ಹೊರಬರ್ತದೆ. ಸರ್, ಅವನು ಗುದ್ದಿದ ಬಳಿಕ ಹೇಗಿತ್ತು ಅವನ ಆಕ್ಟಿವಿಟೀಸ್? ಹೇಗಿತ್ತು? ಭಾಳ ಫೆರೋಷಸ್ ಆಗಿದ್ದ, ಅದಂತೂ ಗೊತ್ತು. ಅದಂತೂ ಗೊತ್ತಿಲ್ಲ ನನಗೆ, ಯಾಕೆ ಅವನು ಆ ಥರ ಅವನು ಆಡ್ತಾ ಇದ್ದ, ಅವನು ಯಾಕೆ ಅವನ ಹಿನ್ನೆಲೆ ಏನು ಅಂತಲೇ ಗೊತ್ತಿಲ್ಲ. ನೋಡಿ ಎಲ್ಲ ನಮ್ಮ ಬ್ರದರ್ಸ್ ಎಲ್ಲ ಬಂದ್ಬಿಟ್ಟವ್ರೆ, ಹೆಬ್ಬಾಳ ಮತ್ತೆ ಜೊತೆಲಿ ಹೊಸಕೋಟೆ ಸೇರ್ಕೊಂಡು ಈಗ ನನಗೆ, ಯಾಕಂದ್ರೆ ಉಪಚುನಾವಣೆ ಇದ್ದಿದ್ರಿಂದ ಸಾಮಾನ್ಯವಾಗಿ ಎಲ್ಲರೂ ಒಂಥರ ಏನು ಈ ರೀತಿ ಆಯ್ತಲ್ಲಪ್ಪ ಅನ್ನೋಂತ ಒಂದು ಆತಂಕ ಎಲ್ಲರಲ್ಲಿ ಲೀಡರ್ಸ್ಗೆ ಆತಂಕ ಆಗಿದೆ ಪಾಪ. ಬಟ್ ಅವ್ರಿಗೆಲ್ಲ ಖುಷಿ, ನನಗೇನು ಆಗಿಲ್ಲ ಅನ್ನೋದು ದೇವ್ರ ದಯದಿಂದ ನನಗೇನು ಆಗಿಲ್ವಲ್ಲ, ಒಳ್ಳೇದು ಮಾಡಿದ್ದಾನೆ ಅನ್ನೋದೇ ಆ ದೇವ್ರಿಗೆ ಥ್ಯಾಂಕ್ಸ್ ಹೇಳ್ಬೇಕು ಅಷ್ಟೇ. ಈಗ ಜನರಲ್ಲಿ ಒಂದು ರೀತಿ ಆತಂಕ ವ್ಯಕ್ತವಾಗ್ತಿರೋ ಒಂದು ಏನು ಹೇಳ್ತೀರಾ? ಜನಗಳು ಆತಂಕ ಪಡುವಂತ ಏನು ಸಿಚುಯೇಷನ್ ಏನಿಲ್ಲ. ಮತ್ತೆ ಎಲ್ಲ ಟಿವಿಗಳಲ್ಲಿ, ಬಹಳ ಟಿವಿಗಳಲ್ಲಿ ಚೂರಿ ಇರಿತ ಆಗಿದೆ. ಅದು ಚೂರಿ ಇರಿತ ಮಾಡಕ್ ಬಂದ, ನನಗೇನು ನನಗೇನು ಟಚ್ಚೇ ಮಾಡಕ್ ಆಗಿಲ್ಲ ಅವನ ಕೈಯಲ್ಲಿ. ಅಷ್ಟೊತ್ತಿಗೆ ನಮ್ಮ ಗನ್ಮ್ಯಾನು ಪಾಪ ಪಕ್ಕದ ಅಂಗಡಿಯವರು, ಅವನ ಅನ್ಸೋ ರಾಜ ಅಲ್ಲ ನಮ್ಮ ರಾಜು ಅಂತ ಹುಡುಗ ಪಾಪ, ಅವನು ಓನರ್, ಅವನು ಅಲ್ಲಿ ಎಲೆಕ್ಟ್ರಿಕ್ ಅಂಗಡಿ ಎಲ್ಲ ಇಟ್ಕೊಂಡಿದ್ದ ಟೆಂಟ್ ಹೌಸ್ ಹುಡುಗ, ಅವ್ನು ಬಂದು ನಾನು ಸೇವ್ ಮಾಡಿದ್ರು, ನನಗೇನಾಗಿಲ್ಲ, ಐ ಆಮ್ ಆಲ್ ರೈಟ್. ಇದು ಭೈರತಿ ಸುರೇಶ್ ಅವರ ಸ್ಪಷ್ಟನೆ. ನಾನು ಅವರಿಗೆ ಸಹಾಯ ಮಾಡಿ ಇಲ್ಲಿ ಇರಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೆ ಅಂತ ವ್ಯಕ್ತಿ ಇವತ್ತು ಏಕಾಏಕಿ ನನ್ನ ಮೇಲೆ ಹಲ್ಲೆ ಮಾಡಿರುವಂಥದ್ದು ಯಾವ ಕಾರಣಕ್ಕೆ ಅನ್ನುವಂಥದ್ದೇ ಈಗ ಯಕ್ಷ ಪ್ರಶ್ನೆಯಾಗಿ ನನ್ನನ್ನು ಕಾಡ್ತಿರುವಂಥದ್ದು. ಪೊಲೀಸರು ತನಿಖೆ ಮಾಡ್ತಿದ್ದಾರೆ, ತನಿಖೆ ನಂತರ ಯಾವ ಕಾರಣಕ್ಕಾಗಿ ಆ ರೀತಿ ಮಾಡಿದ ಹುಡುಗ ಅನ್ನುವಂಥದ್ರ ಬಗ್ಗೆ ಸ್ಪಷ್ಟನೆ ಗೊತ್ತಾಗಬೇಕಾಗತ್ತೆ ಅನ್ನುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ನಾಗೇಶ್, ಪಬ್ಲಿಕ್ ಟಿವಿ, ಬೆಂಗಳೂರು. ಎಸ್, ಶಾಸಕ ಭೈರತಿ ಸುರೇಶ್ ಅವರು ಪಬ್ಲಿಕ್ ಟಿವಿ ಜೊತೆ ಮಾತನಾಡ್ತಾ ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡ್ರು. ನಾನು ಹೊಸಕೋಟೆಯಲ್ಲಿ ಒಂದು ಸಾಮೂಹಿಕ ವಿವಾಹ ಕಾರ್ಯಕ್ರಮ ಇತ್ತು, ಆ ಕಾರ್ಯಕ್ರಮಕ್ಕೆ ಹೋದಂತ ಸಂದರ್ಭದಲ್ಲಿ ಈ ರೀತಿ ಆಯಿತು ಅಂತ. ಹಾಗಾದ್ರೆ ಭೈರತಿ ಸುರೇಶ್ ಅವರು ಏನ್ ಮಾತನಾಡಿದ್ರು ನೋಡಿ. ಇಲ್ಲ, ನಾನು ಬೆಳಿಗ್ಗೆ ಬಹಳ ಜನ ಬಂದಿದ್ರು, ನಾನು ಮತ್ತೆ ನಮ್ಮ ಅನ್ಪಳ್ಳಿ ಅಲ್ಲ, ನಮ್ಮ ಅನ್ಪಳ್ಳಿಯಲ್ಲಿ ನಮ್ಮ ಲೀಡರ್ಸ್ ಎಲ್ಲ ಸಾಮೂಹಿಕ ವಿವಾಹ ಇಟ್ಕೊಂಡಿದ್ರು ಇವತ್ತು ಹೊಸಕೋಟೆ ತಾಲೂಕಲ್ಲಿ. ಅದನ್ನು ಅಟೆಂಡ್ ಮಾಡೋಣ ಅಂತ ಹೇಳ್ಬಿಟ್ಟು 12 ಗಂಟೆ ಆಗೋಯ್ತು ಅಂತೇಳಿ ನನ್ನ ಫೋನ್ಗಳು ಭಾಳ ಬರ್ತಾಯಿತ್ತು ನಮ್ಮ ಲೀಡರ್ಸು, ಕಾಂಗ್ರೆಸ್ ಲೀಡರ್ಸ್ ಹೊಸಕೋಟೆಯಿಂದ. ಸೊ ಅರ್ಜೆಂಟಾಗಿ ರೆಡಿಯಾಗಿ 12:05 ಬಿಟ್ಟೆ. ಅಲ್ಲಿ ನಮ್ಮ ಮುಂದೆ ಕ್ರಾಸ್ ಇದೆ, ನಮ್ಮ ಮನೆ ಮುಂದ್ಗಡೆ ಲೆಫ್ಟ್ ಇದೆಯಲ್ಲ, ಆ ಕ್ರಾಸ್ಗೆ ಹೋಗ್ತಾನೆ ಯಾರೋ ಗಾಡಿ ಟಚ್ ಮಾಡೋದು ಸೈಡಲ್ಲಿ.
ಏನು ಗಾಡಿ ಟಚ್ ಆಗೋಯ್ತಲ್ಲ ಅಂತ ಹೇಳಿದ ತಕ್ಷಣ ಅವನು ಯಾರೋ ಗಾಡಿ ಗುತ್ಕೊಂಡು ಹೊರಟೋದ ಮುಂದೆ ಇನ್ನೊಂದು 100 feet ದೂರ ಹೋಗ್ಬಿಟ್ಟು ಮತ್ತೆ ವಾಪಸ್ ತಿರ್ಗಿಸ್ಕೊಬಂದ ಗಾಡಿ. ವಾಪಸ್ ತಿರ್ಸ್ಕೊಬಂದು ನನ್ನ ಕಾರಿಗೆ ಎಡ್ಡ ನೋಡಿದ್ಬಿಟ್ಟ, ನಂದು ಪೋರ್ಷ ಕಾರ್ಗೆ ಹೊಡೆದು ಮತ್ತೆ ನಾನು ಇಳಿದು, ನಾನು ನನ್ನ ಗನ್ಮ್ಯಾನು ಎಲ್ಲನೂ ಇಳಿದ್ವಿ. ಅಷ್ಟೊಂದು ಸುತ್ತಮುತ್ತ ಇರೋರೆಲ್ಲ ಬಂದು ಅವ್ನು ಸ್ಟ್ರೈಟಾಗಿ ಆಗ ಬಂದ್ಬಿಟ್ಟು ಅಟ್ಯಾಕ್ ಮಾಡೋಕೆ ಬಂದ ಅವನು. ಸರ್, ಇದೇನು ಉಪಚುನಾವಣೆ? ಪೊಲೀಸರು ನೋಡೋಣ, ಪೊಲೀಸರು ಏನು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಪಾಪ ಹೋಮ್ ಮಿನಿಸ್ಟರ್ ಫೋನ್ ಮಾಡಿದರು, ಮತ್ತು ಕಮಿಷ್ನರ್ ಪೊಲೀಸ್ ಕಮಿಷ್ನರ್ ಅವರು ಫೋನ್ ಮಾಡಿದರು, ಡೆಪ್ಟಿ ಕಮಿಷ್ನರ್ ಡಿ ಸಿ ಪಿ ಅವರು ಇಲ್ಲೇ ಬಂದಿದ್ದರು, ಮತ್ತು ಇವರು ಇಂಟೆಲಿಜೆನ್ಸ್. ಅಲ್ಲ ಸರ್, ನೀವೇ ಅವರಿಗೆ ಆತ ಬಡವ ಅಂತ ಹೇಳ್ಬಿಟ್ಟು ನೀವೇ ಕೂಡ ಮನೆ ಎಲ್ಲ ಕಟ್ಸ್ಕೊಟ್ಟಿದ್ರಿ ಅನ್ನೋವಂಥದ್ದು? ನೋಡಿ, ಭಾಳ ಜನಕ್ಕೆ ಮನೆ ಎಲ್ಲ ಕಟ್ಸ್ಕೊಟ್ಟಿದ್ದೀನಿ, ಅದರಲ್ಲಿ ಇವನು ಒಬ್ಬ. ಇವನಿಗೆ ಎಷ್ಟು ಕೊಟ್ಟಿದ್ದು? 2 lakh ಅಲ್ಲ, 2 lakh 2 lakh 3.5 ಸರ್ಕಾರದ ನಾವು ಲೆಕ್ಕ ಹೇಳೋದು ಬೇಡ. ನನ್ನ ದುಡ್ಡು, ನನ್ನ ಸ್ವಂತ ದುಡ್ಡು 2 lakh, ಸ್ವಂತ ಅವ್ರ ಮನೆ ಪಕ್ಕದಲ್ಲೇನೆ. 2 lakh ರೂಪಾಯಿ ನಾನೇ ಕೊಟ್ಟೆವು, ಮನೆ ಕಟ್ಸ್ಕೊಟ್ಟಿದ್ದೆ. ಅವ್ರ ತಾಯಿ ಬಂದು ನಮ್ಮ ತಾಯಿ ಹತ್ರ ಹತ್ರ ಏನೋ ಮನೆ ಇಲ್ಲ ಅಂತ. ಈಗ ನಿಮ್ಮ ಗನ್ಮ್ಯಾನ್ ಮತ್ತೆ ನೀವು ಅವನನ್ನ ಹಿಡಿದು ಪೊಲೀಸ್ ಅವರಿಗೆ ಒಪ್ಪಿಸುವಂತ ಸಂದರ್ಭದಲ್ಲಿ ಅವನು ಏನಾದರೂ ಮಾತಾಡಿದ್ನ ಈ ರೀತಿ, ಯಾರಾದರೂ ನನಗೆ ಕಳಿಸ್ಕೊಟ್ಟಿದ್ರು ಆ ಥರ? ಇಲ್ಲ, ಆ ಥರ ಎಲ್ಲ ಏನು ಹೇಳಿಲ್ಲ ಅವ್ನು. ಬಟ್ ಭಾಳ ಏನೋ ಫೆರೋಷಿಯಸ್ ಆಗಿದ್ದಪ್ಪ, ಕೋಪೋದ್ರಿಕ್ತನಾಗಿದ್ದ ಅವ್ನು. ಕಾರಣನೇ ಗೊತ್ತಿಲ್ಲ, ಯಾಕಂದರೆ ಭಾಳ ಭಯಭಕ್ತಿಯಿಂದ ನಮ್ಮ ಹತ್ರ ಇದ್ದಂಥವ್ರು ಅವರೆಲ್ಲ, ಭಾಳ ಗೌರವದಿಂದ, ಭಾಳ ಕುತ್ಕೊಂಡ್ರು ನನ್ನ ಮುಂದೆ ಕುತ್ಕೋತಾ ಇರಲ್ಲ. ಆ ಒಂದು ಗೌರವ ಇಟ್ಕೊಂಡು ಬೆಳೆದಂಥವ್ರು ಅವ್ರ ಅಣ್ಣ ತಮ್ಮ ಎಲ್ಲ, ಪಾಪ ನಮ್ಮ ಮುಂದೆ ಬೆಳೆದಂಥವ್ರು ಅವರೆಲ್ಲರೂ, ನಮ್ಮ ಮನೆಯಲ್ಲೆಲ್ಲ ಇದು ಓಡಾಡ್ಕೊಂಡು ಇದ್ದವ್ರು ಸಣ್ಣ ಹುಡುಗರಾಗಿಲ್ಲ. ಸರ್, ಅವನು ಬೈಕಲ್ಲಿ ಬಂದು ಗುದ್ದುವಂಥ ಸಂದರ್ಭದಲ್ಲಿ ಎಣ್ಣೆ ಗಿಣ್ಣೆ ಹೊಡೆದಿದ್ದ ಅಥವಾ ಏನಾದರೂ ಇತ್ತ ಸರ್? ನಾನು ಹಂಗೆ ಅಂದ್ಕೊಂಡೆ ಅವನು ಕುಡ್ದವನೇ ಅಂತಾನೆ ನಾನು ಕೆಳಗಡೆ ಹೇಳಿದೆ. ಕುಡಿದಿಲ್ಲ ಅವನು, ಅವನು 4 ಹಿಡಿಯೋಕ್ಕಾಯ್ತು ಅವನಿಗೆ. ಕುಡಿದೂ ಇಲ್ಲ, ಪೊಲೀಸ್ ಇನ್ವೆಸ್ಟಿಗೇಷನಲ್ಲಿ ಕುಡಿದೂ ಇಲ್ಲ, ಏನೂ ಇಲ್ಲ. ಇದು ಪರ್ಫೆಕ್ಟ್ಲಿ ಆಲ್ ರೈಟ್, ಪರ್ಫೆಕ್ಟಾಗಿ ಅವನ. ಸರ್, ಈಗ ಪ್ರಾಥಮಿಕ ತನಿಖೆ ವೇಳೆ ಏನಾದರೂ ಹೇಳ್ಕೊಂಡು? ಗೊತ್ತಿಲ್ಲ, ಈಗೆಲ್ಲ ಡಿ ಸಿ ಪಿ ಅವರೇ, ಎಸ್ ಪಿ ಮತ್ತು ಇಂಟೆಲಿಜೆನ್ಸ್ ಅವರು, ಡಿ ಸಿ ಪಿ ಅವರು, ಎಸ್ ಪಿ ಫುಲ್ ಹೋಗ್ತಾ ಇದ್ದಾರೆ. ಏನು ಕಾನ್ಸ್ಪಿರೆನ್ಸಿಯನ್ನು ನಡೆದಿದೆಯಾ, ಇದ್ರ ಹಿನ್ನೆಲೆ ಏನು ಅಂತ ಅವರೇ ಮಾಡ್ತಿದ್ದಾರೆ, ನೋಡೋಣ. ಸರ್, ಖಂಡಿತ ಉಪಚುನಾವಣೆ ಇರೋದ್ರಿಂದ ಒಂದು ರೀತಿ ಇದೆಲ್ಲ ಒಂದು ಕಡೆ ಚುನಾವಣೆ ಗಿಮಿಕ್ ಇಟ್ಕೊಂಡು ಏನಾದ್ರು ಮಾಡಿರೋಂಥ ಜನರು ಇದೆ ಗೊತ್ತಿಲ್ಲ ನನಗೆ. ನನಗೆ ಗೊತ್ತಿಲ್ಲ, ಅದು ನಾನು ಪೊಲೀಸ್ ಇನ್ವೆಸ್ಟಿಗೇಷನಲ್ಲಿ ಗೊತ್ತಾಗ್ತದೆ. ನಾನು ಹೇಳಿದೆ ಅದು ರಾಜಕೀಯ ಕಾರಣ ಆಗ್ತದೆ, ನಾನು ಯಾಕೆ ಅದನ್ನು ಪೊಲೀಸವ್ರು ಕಂಡುಹಿಡಿತಾರೆ. ಸರ್, ಯಾವಾಗಲೂ ಇಲ್ದಿದ್ದು ಏಕಾಏಕಿ ಈ ರೀತಿ ಅಟ್ಯಾಕ್ ಆಗಬೇಕು ಅಂದರೆ ಅದು ಈ ಉಪಚುನಾವಣೆ ಗುಂಗಲ್ಲೇ ಈ ರೀತಿ ಆಗಬೇಕು ಅಂದರೆ ಏನು ಕಾರಣ ಇರ್ಬೋದು? ಹೌದು ನೋಡಿ, ಅದೇನೇ ನನಗೂ ಆಶ್ಚರ್ಯ. ನಮ್ಮ ಇಡೀ ಪೊಲಿಟಿಕಲ್ ಲೈಫಲ್ಲಿ ಯಾವತ್ತಾಗಲಿ ಒಂದು ಸಣ್ಣ ಇಂಥದ್ದು ಇನ್ಸಿಡೆಂಟು ನಮ್ದು ನಡೆದಿಲ್ಲ. ನಂದು ಇಡೀ ನನ್ನ ಪೊಲಿಟಿಕಲ್ ಆಗಲಿ, ನನ್ನ ಬಿಸ್ನೆಸ್ ಲೈಫಲ್ಲಾಗಲಿ, ನಮ್ಮದು 0 cases.